ಸ್ವಾಗತ. ನಾನು ಚೈತ್ರರಾಜ್. ವೆಲ್ ವೀಕ್ಷಕರೇ, ದಿನದಲ್ಲಿ ನಡೆದಂತಹ ಪ್ರಮುಖ ಸುದ್ದಿಗಳನ್ನ ನೋಡೋಕ್ಕೂ ಮುನ್ನ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಯಡಿಯೂರಪ್ಪ ಅರಿತನೆ, ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದಿದ್ದು ಬಿಎಸ್ವೈ ಇಲ್ಲದಿದ್ರೆ ರಾಜ್ಯದಲ್ಲಿ ಬಿಜೆಪಿಯೇ ಇರ್ತಿರ್ಲಿಲ್ಲ. ಅಪ್ಪನನ್ನ ಹಾಡಿ ಹೊಗಳಿದ್ದಾರೆ ಬಿವೈ ವಿಜಯೇಂದ್ರ. ಎಲ್ಲಿದ್ರು ಹುಲಿನೇ ಅಂತ ಬಿವೈ ವಿಜಯೇಂದ್ರ ಇದೀಗ ಹೇಳಿರುವಂತದ್ದು. ಕಾಡಲ್ಲಿ ಬೇಟೆಯಾಡುವ ಹುಲಿಯನ್ನ ಝೂನಲ್ಲಿ ಇಟ್ರೆ ಅಲ್ಲೂ ಹುಲ್ಲನ್ನೇ ತಿನ್ನೋದು, ಕಾಡಿನಲ್ಲೂ ಅದೇ ತಿನ್ನತ್ತೆ, ಹುಲ್ ತಿನ್ನಲ್ಲ, ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಹುಲಿಯನ್ನ ಝೂನಲ್ಲಿ ಇಟ್ರೆ ಹುಲಿ ಹುಲ್ಲನ್ನ ತಿನ್ನೋದಿಲ್ಲ, ಕಾಡಿನಲ್ಲೂ ಅದೇ ತಿನ್ನತ್ತೆ, ಏನೋ ಬೋನ್ ನಲ್ಲೂ ಅದೇ ತಿನ್ನತ್ತೆ ಅಂತ ಈಗ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಎಂಎಲ್ಸಿ ಸ್ಥಾನ ಕೈತಪ್ಪಿದ್ದಕ್ಕೆ ವಿಜಯೇಂದ್ರ ಹಾಗಿದ್ರೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರ. ಯಡಿಯೂರಪ್ಪ ಮಗನಾಗಿ ನನಗೆ ಹೆಮ್ಮೆ ಇದೆ, ಬಿಎಸ್ವೈ ರಾಜಕೀಯದಲ್ಲಿ ಬೆಳೀತಾರೆ ಅಂತ ಕಲ್ಲನ್ನ ಎಸೆದಿದ್ರು. ಅದೇ ಕಲ್ಲನ್ನ ಅಡಿಪಾಯವನ್ನ ಮಾಡಿಕೊಂಡು ನಾಲ್ಕು ಬಾರಿ ನಮ್ಮ ತಂದೆ ಸಿಎಂ ಆಗಿದ್ರು. ಬಿಎಸ್ವೈ ರಾಜಕೀಯದಲ್ಲಿ ಬೆಳೆಯಲು ಅಡ್ಡಿ ಆಗಿದ್ರೆ ಯಾರು ಯಾರು ಅಡ್ಡಿಯನ್ನ ಪಡಿಸಿದ್ರು? ಭಾಷಣದಲ್ಲಿ ವಿಜಯೇಂದ್ರ ಹಾಗಿದ್ರೆ ಟಾಂಗ್ ಕೊಟ್ಟಿದ್ದು ಯಾರಿಗೆ ಅನ್ನುವಂತಹ ಪ್ರಶ್ನೆ ಉದ್ಭವ ಆಗಿದೆ. ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರ್ತದೆ ಅಂತ ಯಾರೂ ಕೂಡ ಅನ್ಕೊಂಡಿರ್ಲಿಲ್ಲ. ಅದು ಸನ್ಮಾನ್ಯ ಯಡಿಯೂರಪ್ಪ ಅವರು ಪೂಜ್ಯ ತಂದೆಯವರು ಮುಂದೆ ರಾಜ್ಯದ ನನ್ನ ಮುಖ್ಯಮಂತ್ರಿ ಆಗಬೇಕು, ಮಂತ್ರಿ ಆಗಬೇಕು ಅಂತೇಳಿ ಯಾವತ್ತೂ ಕೂಡ ಹೋರಾಟಗಳನ್ನು ಮಾಡಲಿಲ್ಲ. ಎಲ್ಲಿ ರಾಜ್ಯದಲ್ಲಿ ದಲಿತ ಹಿಂದುಳಿದ ವರ್ಗದ ಸಮಾಜಗಳು ಕಣ್ಣೀರಾಗ್ತಾ ಇದ್ರು ಅಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಇರ್ತಾ ಇದ್ರು. ಅದೆಷ್ಟು ಸೈಕಲ್ ಜಾತ್ರೆ ಯಾತ್ರೆಗಳು, ಅದೆಷ್ಟು ಪಾದಯಾತ್ರೆಗಳು, ಜೀತದಾಳು ಹೋರಾಟಗಳು. ನಿಮ್ಗೆಲ್ಲ ಗೊತ್ತಿದೆ, ವಿಧಾನಸೌಧದಲ್ಲಿ ಆ ಜೀತದಾಳು ವಿರುದ್ಧ ಒಂದು ಸರ್ಕಾರ ಒಂದು ಕಾನೂನನ್ನ ಮಂಡನೆ ಮಾಡಿದಂತ ಸಂದರ್ಭದಲ್ಲಿ ರಾಜ್ಯದವರಿದ್ದಂತ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಆ ವಿಧಾನಸಭೆಯಲ್ಲಿ ಮಾಡಿದಂತ ಭಾಷಣವನ್ನು ನೋಡಿ ರಾಜ್ಯನವರೇ ಕಣ್ಣಲ್ಲಿ ನೀರು ಬಂದು ಆ ಕಾನೂನನ್ನ ಕಿತ್ತಾಕಂತ ಪ್ರಸಂಗ ಕೂಡ ರಾಜ್ಯದಲ್ಲಿ ನಡೆದಿರ್ತಕ್ಕಂಥದ್ದು ಬಂದ ಬೇಡ. ಬಹುಶಃ ದೇಶದ ಇತಿಹಾಸದಲ್ಲಿ ಯಾವ ಮುಖ್ಯಮಂತ್ರಿನೂ ಮಾಡಲಿಲ್ಲ. ರೈತರ ಹೆಸರಿನಲ್ಲಿ ಪ್ರಮಾಣ ವಚನ ತೆಗೆದುಕೊಂಡಂತ ಯಡಿಯೂರಪ್ಪನವರು ಮೊಟ್ಟ ಮೊದಲದಾಗಿ ಮಾಡಿದ್ದು ರೈತರ ಒಂದು ರೈತರಿಗೊಂದು ಪ್ರತ್ಯೇಕ ಬಜೆಟ್ ಅನ್ನು ಮಂಡನೆ ಮಾಡಿರ್ತಕ್ಕಂಥದ್ದು. ಎಷ್ಟೋ ಯಡಿಯೂರಪ್ಪನವ್ರಿಗೆ ರಾಜಕೀಯದಲ್ಲಿ ಬೆಳೆದು ಬಿಡ್ತಾರೆ ಅಂತೇಳಿ ಎಷ್ಟು ಇರೋಬ್ಬರ ರಸ್ತೆಲ್ಲರೆಲ್ಲ ಕಲ್ಲೊಡೆಯಂತ ಕೆಲಸ ಮಾಡಿದ್ರು. ಆದ್ರೆ ಯಡಿಯೂರಪ್ಪನವರು ಆ ಕಲ್ಲು ಹೊಡೆದ್ರೆ ಎಷ್ಟೇ ಪೆಟ್ಟರು ಎಷ್ಟೇ ನಾವು ತಿಂದ್ರು ಕೂಡ ಅದೇ ಕಲ್ಲನ್ನು ತೆಗೆದುಕೊಂಡು ಅದರಿಂದ ಫೌಂಡೇಶನ್ ಅಡಿಪಾಯವನ್ನು ಗಟ್ಟಿ ಮಾಡಿಕೊಂಡು ಈ ರಾಜ್ಯದಲ್ಲಿ ನಾಲ್ಕನೇ ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಧೀಮಂತ ನಾಯಕನ ಆಡ್ಕೊಂಡಿದ್ರೆ ಅದು ನಿಮ್ಮ ಯಡಿಯೂರಪ್ಪ ಮಾತ್ರ. ಹುಲಿ ಕಾಡಿನಲ್ಲಿ ಬೇಟೆ ಆಡ್ತಕ್ಕಂಥ ಹುಲಿಯನ್ನ ಕರ್ಕೊಂಡ್ಬಂದು ಜೂನಲ್ಲಿ ಬೋನಲ್ಲಿ ಹಾಕಿದ ತಕ್ಷಣ ಅದು ಹುಲ್ ತಿನ್ನೋದಿಲ್ಲ. ಕಾಡಲ್ಲಿ ಏನ್ ತಿನ್ಬೇಕು ಆ ಬೋನಲ್ಲಿ ಇದ್ದಂಥ ಹುಲಿನೂ ಕೂಡ ಅದೇ ತಿಂತದೆ. ಆ ಕಾಡಿನಲ್ಲಿ ಇರ್ತಕ್ಕಂಥ ಹುಲಿಯನ್ನ ತಂದು ಜೂನಲ್ಲಿ ಹಾಕಿದಂಥ ಸಂದರ್ಭದಲ್ಲಿ ಆ ಹುಲಿ ತನ್ನ ಪ್ರವೃತ್ತಿಯನ್ನ ಮರೆಯೋದಿಲ್ಲ, ಬೇಟೆಯಾಡೋದನ್ನ ಯಾವತ್ತೂ ಕೂಡ ಮರೆಯೋದಿಲ್ಲ. ಅದೇ ರೀತಿ ನಮ್ಮ ಸಮಾಜನೂ ಕೂಡ ಅದರಲ್ಲೂ ಕೂಡ ನಮ್ಮ ವೀರೇಶ ಲಿಂಗಾಯತ ಸಮಾಜ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾಗಿ ಈ ಭಾಗದಲ್ಲಿ ನಾವ್ಯಾರೂ ಕೂಡ ಹುಲ್ ತಿನ್ಕೊಂಡು ಕೂರ್ತಾ ಇರ್ತಕ್ಕಂಥ ಬಸವಣ್ಣನ ರೀತಿ ಕೂರ್ತಕ್ಕಂಥ